ನಮಸ್ಕಾರ. ನಾನಿವತ್ತು ಈ ನಮ್ಮ ಇದೊಂದು ಅಡುಗೆ ಮನೆಯಲ್ಲಿ ಕೆಲವೊಂದು ಐಟಮ್ಸು ಸೈಲೆಂಟಾಗಿ ಕೂತ್ಕೊಂಡು ನಮ್ಮ ಹೆಲ್ತನ್ನು ಸೈಲೆಂಟಾಗಿ ಹಾರ್ಫುಲ್ ಮಾಡ್ತಾ ಇರ್ತವೆ. ಸೊ ಅದನ್ನು ಯಾವುದಂತ ನಿಮಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಇನ್ನೊಂದು ಅಂದರೆ ಎಲ್ಲವನ್ನು ಹೇಳಿದ್ದನ್ನು ಫಾಲೋ ಮಾಡಬೇಕು ಅಥವಾ ಮಾಡಲಿಕ್ಕಾಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂಶ್ವಲಿ ಹೇಳಕ್ಕೆ ಅಂದರೆ ಎಲ್ಲನೂ ಫಾಲೋ ಮಾಡೋಕ್ಕಾಗಲ್ಲ. ಕೆಲವೊಂದು ನಾವು ಮನಸ್ಸಲ್ಲಿಟ್ಕೊಂಡು ಅದನ್ನು ಸ್ವಲ್ಪ ಜಾಗೃತಿ ವಹಿಸ್ಕೊಂಡ್ಬಿಟ್ರೆ ನಮ್ಮ ಹೆಲ್ತ್ ನಾವು ತುಂಬ ಚೆನ್ನಾಗಿಟ್ಕೋಬೋದು. ಸೊ ಅಂಥ ಯಾವ್ಯಾವ ಐಟಮ್ ಅಂತ ನಿಮಗೆ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಯಾವುದಂದರೆ ಇದು ನೋಡಿದ್ದು, ಇದು ಫ್ರೈಯಿಂಗ್ ಪ್ಯಾನು. ಇದು ಟೆಫ್ಲಾನ್ ಕೋಟೆಡ್ ಇದೆ ಆ್ಯಕ್ಚುಲಿ. ನೋಡಿದ್ದು ಫುಲ್ ಟೆಫ್ಲಾನ್. ಇದು ಆ್ಯಕ್ಚುಲಿ ಟೆಫ್ಲಾನ್ ಏನಂದರೆ ಇದು ಪ್ಲಾಸ್ಟಿಕ್ಕಿನ ಒಂದು ಸಂಬಂಧಿಕ ಅಂತ ಹೇಳೋಕ್ಕೆ ಇಷ್ಟಪಡ್ಬೋದು, ಅಥವಾ ತಮ್ಮನೋ ಅಣ್ಣ ಅಂತ ಹೇಳ್ಬೋದು. ಅಂದರೆ ಪ್ಲಾಸ್ಟಿಕ್ ಏನಾಗುತ್ತೆ ಅಂದರೆ ಸ್ವಲ್ಪ ಹೀಟ್ ಕೊಟ್ಟರೆ ಅದು ಬೇಗ ಮೆಲ್ಟ್ ಆಗುತ್ತೆ. ಬಟ್ ಈ ಟೆಫ್ಲಾನ್ ಏನಾಗುತ್ತೆ ಅಂದರೆ ಇದಕ್ಕೆ ಜಾಸ್ತಿ ಹೀಟ್ ಕೊಟ್ಟು ಇದು ಮೆಲ್ಟ್ ಆಗಲ್ಲ. ಅಂದರೆ ತುಂಬಾ ಹೀಟ್ ಕೊಡಬೇಕು ಇದು ಮೆಲ್ಟ್ ಆಗಬೇಕಂದ್ರೆ. ಆಮೇಲೆ ಏನಂದರೆ ಇದು ನೀವೇನೋ ದೋಸೆ ಮಾಡೋದಾಗಲಿ ಏನಾಗಲಿ ಇದು ಇಟ್ಕೊಳ್ಳಲ್ಲ. ಇದು ತುಂಬ ಸ್ಮೂತಾಗಿ ಬರುತ್ತೆ ಅಂಥೇಳಿ ತುಂಬ ಜನ ಯೂಸ್ ಮಾಡ್ತಾರೆ. ಬಟ್ ಏನಂದರೆ ಇದರಲ್ಲಿರೋದು ಟೆಫ್ಲಾನ್ ಕೋಟಿಂಗ್ ಏನಿದೆಯಲ್ಲ ಇದು ನಮ್ಮ ದೇಹಕ್ಕೆ ಹಾನಿಕರ. ಸೊ ಅದಕ್ಕೆ ಇದ್ರ ಬದಲು ನೀವು ಏನು ಯೂಸ್ ಮಾಡ್ಬೋದು ಅಂದರೆ ಇನ್ನೊಂದು ತೋರಿಸ್ತೀನಿ ನೋಡಿ ನಿಮಗೆ. ಇದು ನೋಡಿದ್ದು, ಇದು ಐರನ್ ತವ ಇದು. ಸೊ ಇದಕ್ಕೆ ಏನು ಮಾಡಿ ಗೊತ್ತಾ, ಇದಕ್ಕೆ ಫುಲ್ ಎಣ್ಣೆ ಹಚ್ಬಿಡಿ. ಎಣ್ಣೆ ಹಚ್ಕೊಂಡು ಯೂಸ್ ಮಾಡಿದ್ರೆ ಇದು ನಿಮಗೆ ಇದಾಗಲ್ಲ, ಅಂದರೆ ಅಂಟ್ಕೊಳ್ಳಲ್ಲ. ಸೊ ಬಟ್ ಅಂದರೆ ಇದು ಹೆಲ್ತಿಗೆ ನಿಮಗೆ ತುಂಬ ಒಳ್ಳೆಯದು. ಆಮೇಲೆ ಇದ್ರದ್ದು ಐರನ್ ಅಲ್ಲ, ಇದು ಐರನ್ ಕಂಟೆಂಟು ನಿಮ್ಮ ಹೆಲ್ತಿಗೆ ಯೂಸ್ ಆಗುತ್ತೆ. ಇದರಲ್ಲಿ ಕಾಸ್ಟ್ ಐರನ್ ಅಂತಿದೆ, ಸುಮಾರು ಐರನ್ ಇದೆ. ಬಟ್ ನೋಡಿ ನಿಮಗೆ ಇಷ್ಟ ಬಂದರೆ ಯೂಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದು ಸೊ ನೀವು ಐರನ್ ಬೇಡ ಅಂದರೆ ಬೇಕಿದ್ರೆ ನೀವು ಇದು ಕೂಡ ಯೂಸ್ ಮಾಡ್ಕೋಬೋದು, ಸ್ಟೀಲ್ ಯೂಸ್ ಮಾಡ್ಕೋಬೋದು. ಇದಂದರೆ ನ್ಯೂಟ್ರಲ್, ನಿಮಗೆ ಕೆಟ್ಟದ್ದು ಮಾಡಲ್ಲ ಒಳ್ಳೆಯದು ಮಾಡಲ್ಲ, ಒಂಥರ ನ್ಯೂಟ್ರಲ್. ಸೊ ಇದನ್ನು ನೀವು ನಿಮಗೆ ಫ್ರೈಯಿಂಗ್ ಎಲ್ಲ ಯೂಸ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಯೂಶ್ವಲಿ ಕುಡಿಯೋ ನೀರನ್ನ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಈ ಪ್ಲಾಸ್ಟಿಕ್ ಬಾಟ್ಲ್ ಇದರಲ್ಲಿ ಯೂಸ್ ಮಾಡ್ಕೋತಾರೆ ಯೂಶ್ವಲಿ. ಅಂದರೆ ಆಫೀಸ್ಗೆ ಹೋಗ್ಬೇಕಾದ್ರೆ, ಕಾಲೇಜಿಗೆ, ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ತಾರೆ. ಸೊ ಅವಾಯ್ಡ್ ಮಾಡೋಕ್ಕಾಗಲ್ಲ. ಬಟ್ ಪ್ಲಾಸ್ಟಿಕ್ದು ಏನು ಒಂದು ಗುಣ ಅಂದರೆ ಇದರಲ್ಲಿ ಏನೇ ಆಹಾರ ಪದಾರ್ಥ ಹಾಕಿಡಿ, ನೀರು ಹಾಕಿಡಿ, ಆಯಿಲ್ ಏನೇ ಇಡಿ, ಸ್ವಲ್ಪ ಹೀಟ್ ಆದ ತಕ್ಷಣ ಇದು ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ, ನಮಗೆ ಹಾರ್ಫುಲ್ ಆಗುತ್ತೆ. ಸೊ ಅದಕ್ಕೆ ಪ್ಲಾಸ್ಟಿಕ್ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಪ್ಲಾಸ್ಟಿಕ್ ಬದಲು ಏನು ಯೂಸ್ ಮಾಡ್ಬೋದು ಅಂದರೆ ಇದು ತಾಮ್ರ ಅಂತ ಹೇಳ್ತಾರೆ. ಇದು ತುಂಬ ಒಳ್ಳೆಯದು, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಕೇಳಿದ್ದೀವಿ. ಅಂದರೆ ತುಂಬ ಓಲ್ಡ್ ನಮ್ಮ ಟ್ರೆಡಿಷ್ನಲ್ ಎಲ್ಲ, ಅಂದರೆ ತುಂಬ ಓಲ್ಡ್ ಅವಾಗ ಕಾಲದಿಂದಲೇ ಇದನ್ನು ಯೂಸ್ ಮಾಡ್ತಾಯಿದ್ರು. ಬಟ್ ಏನಂದರೆ ಇಲ್ಲಿ ಮ್ಯಾಕ್ಸಿಮಮ್ 8 ಅವರ್ಸ್ ಮಾತ್ರ ನೀವು ನೀರು ಹಾಕಿಡ್ಬೋದು. 8 ಅವರ್ಸ್ ಮೇಲೆ ಅಂದರೆ 2 ಡೇಸೆಲ್ಲ ಹಾಕಿಟ್ರಿ ನೆಕ್ಸ್ಟ್ ಏನಂದರೆ ಒಂಥರ ಸ್ಮೆಲ್ ಬರುತ್ತೆ. ಆಮೇಲೆ ಮೇಲೆ ಒಂದು ಲೇಯರ್ ಬರ್ತದೆ, ಒಂದು ಫಾರ್ಮ್ ಆಫ್ ಲೇಯರ್. ಅದಕ್ಕೆ ಏನಂತಾರೆ ಅಂದರೆ ಇದು ನಮ್ಮ ಕಡೆ ಎಲ್ಲ ಕಿಲುಬು ಅಂತ ಹೇಳ್ತಾರೆ, ಇಲ್ಲಿ ಬೆಂಗಳೂರು ಕಡೆ ಏನು ಹೇಳ್ತಾರೆ ಗೊತ್ತಿಲ್ಲ. ಸೊ ಅದಕ್ಕೆ ಅಪ್ ಟು 8 ಅವರ್ಸ್, ಬಿಲೋ 8 ಅವರ್ಸ್ ನೀವು ಯೂಸ್ ಮಾಡಿಕೊಂಡ್ರೆ ಇದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಅದು ಬಿಟ್ಟರೆ ಇದು ನೋಡಿ ಗ್ಲಾಸ್, ಇದು ನ್ಯೂಟ್ರಲ್, ಇದು ಸ್ಟೀಲ್ ಥರ. ನಿಮಗೆ ಹಾರ್ಮೋ ಮಾಡಲ್ಲ, ನಿಮಗೆ ಒಳ್ಳೆಯದು ಮಾಡಲ್ಲ, ನಿಮಗೆ ಹಾರ್ಮ್ಫುಲ್ಲು ಮಾಡಲ್ಲ. ಆಮೇಲೆ ನ್ಯೂಟ್ರಲ್ ಇದು ಒಂಥರ, ಇದರಲ್ಲಿ ಹಾಕಿ ನೀವು ನೀರು ಕುಡಿಬೋದು. ನಿಮ್ಮ ದೇಹಕ್ಕಂತೂ ಏನೂ ಹಾರ್ಮ್ ಮಾಡಲ್ಲ, ಏನು ರಿಯಾಕ್ಷನ್ ಆಗೋಲ್ಲ. ಸೊ ಅದಕ್ಕೆ ನೀವು ಕೆಮಿಕಲ್ ಲ್ಯಾಬ್ರಿಟೀಸ್ ಎಲ್ಲ ನೋಡ್ಬೋದು. ಆ ಕೆಮಿಕಲ್ಸ್ ಎಲ್ಲ ಯೂಶ್ವಲಿ ಈ ಥರ ಗಾಜಿನ ಜಾರಲ್ಲಿ ಹಾಕಿಟ್ಟಿರ್ತಾರೆ ಅಲ್ವಾ. ಸೊ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಏನಂದರೆ ಈಗ ರಿಫೈನ್ಡ್ ಆಯಿಲ್, ನಿಮ್ಗೆ ತೋರಿಸ್ಬೇಕಂದ್ರೆ ರಿಫೈನ್ಡ್ ಆಯಿಲ್ ಯಾವುದು ಇಟ್ಟಿಲ್ಲ ನನ್ನ ಮನೇಲಿ. ಸೊ ಈ ರಿಫೈನ್ಡ್ ಆಯಿಲ್ನು ನೀವು ಸ್ವಲ್ಪ ಯೂಸ್ ಮಾಡ್ಕೋಬೇಡಿ. ನೀವು ಆಯಿಲ್ ಯೂಸ್ ಮಾಡೋಕ್ಕಂದ್ರೆ ಕೆಲವೊಂದು ಈ ಗಾಣದಲ್ಲಿ ಏನು ಮಾಡ್ತಾರೆ, ಅದನ್ನು ಅದು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ಕೊಡ್ತಾರೆ ನೋಡಿ, ಅಂಥಲ್ಲೆಲ್ಲ ನೀವು ಬೇಕಾದ್ರೆ ಹೋಗಿ ಅದನ್ನು ಯೂಸ್ ಮಾಡ್ಕೋಬೋದು. ಬಟ್ ಈ ರಿಫೈನ್ಡ್ ಎಲ್ಲ ಹೋಗಬೇಡಿ, ಇಟ್ಸ್ ನಾಟ್ ಗುಡ್ ಫಾರ್ ಹೆಲ್ತ್. ಅದ್ರ ಬದಲು ನೀವು ಈ ಕೋಕೋನಟ್ ಆಯಿಲ್ ಯೂಸ್ ಮಾಡ್ಕೋಬೋದು, ಇಲ್ಲ ಘೀ ಯೂಸ್ ಮಾಡ್ಕೋಬೋದು. ಘೀ ನನ್ನ ಹತ್ರ ಈಗ ಖಾಲಿಗಿದೆ ನೋಡಿ, ಇಷ್ಟೇ ಇದೆ, ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಘೀ, ಕೋಕೋನಟ್ ಆಯಿಲ್ ಯೂಸ್ ಮಾಡ್ಕೊಳ್ಳಿ, ಅದು ನಿಮಗೆ ದೇಹಕ್ಕೆ ಒಳ್ಳೆಯದು. ಆಮೇಲೆ ನಿಮಗೆ ಇನ್ನೊಂದು ತೋರ್ಸೋಕ್ಕೆ ಇಷ್ಟಪಡ್ತೀನಿ ನೋಡಿ, ಶುಗರ್. ನಾನು ಪ್ಲಾಸ್ಟಿಕ್ ಇದ್ರಲ್ಲಿ ಹಾಕಿಟ್ಟಿದ್ದೀನಿ, ಅಫ್ಕೋರ್ಸ್ ಚೇಂಜ್ ಮಾಡಬೇಕು ಇದನ್ನು. ಜಾರ್ ಯೂಸ್ ಮಾಡೋದು, ಗ್ಲಾಸ್ ಜಾರ್ ಯೂಸ್ ಮಾಡ್ತೀನಿ ನಾನು. ಈ ಶುಗರ್, ಇದು ವೈಟ್ ಶುಗರ್, ಇದು ಒಂಥರ ವೈಟ್ ಪಾಯ್ಸನ್ ಅಂತ ಹೇಳ್ತಾರೆ, ಒಂಥರ ಅಡಿಕ್ಟಿವ್. ಇದು ಒಂಥರ ಅಡಿಕ್ಷನ್ ಮಾಡಿಬಿಡುತ್ತೆ ಮನುಷ್ಯನಿಗೆ. ಸೊ ಇದ್ರ ಬದಲು ನೀವು ಬೆಲ್ಲ ಕೂಡ ಯೂಸ್ ಮಾಡ್ಕೋಬೋದು. ಸೊ ಶುಗರು ಸ್ವಲ್ಪ ಅವಾಯ್ಡ್ ಮಾಡಿ. ಅದು ಬಿಟ್ಟು ನೆಕ್ಸ್ಟು ಮೈದಾ ಹಿಟ್ಟು. ಸೊ ಮೈದಾ ಹಿಟ್ಟು ನೀವು ಅದನ್ನು ಅವಾಯ್ಡ್ ಮಾಡಿ, ಅದು ನಿಮ್ಮ ದೇಹಕ್ಕೆ ಒಳ್ಳೆಯದಲ್ಲ.
ಆಮೇಲೆ ಎಷ್ಟೋ ಜನ ನೋಡಿದ್ದೀನಿ ನಾನು, ಇದು ನೋಡಿ ಇದನ್ನು ಭಾಳ ಯೂಸ್ ಮಾಡ್ತಾರೆ. ಇದು ಅಲ್ಯೂಮಿನಿಯಂ ತುಂಬ ಜನ ಯೂಸ್ ಮಾಡ್ತಾಯಿದ್ರು. ನಮ್ಮ ಹಳೆ ಕಾಲ ಅಜ್ಜಂದಿರು ಯೂಸ್ ಮಾಡ್ತಾಯಿದ್ರು ಇದನ್ನು ತಟ್ಟೆ. ಬಟ್ ಏನು ಗೊತ್ತಾ, ಇದು ಟಾಕ್ಸಿಕ್, ಇದನ್ನು ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದು ತುಂಬ ಚೀಪ್ ಮೆಟಲ್ ಇದು, ಬಟ್ ಇದನ್ನ ಯೂಸ್ ಮಾಡೋರು. ಅದು ಬದಲು ಏನು ಯೂಸ್ ಮಾಡಿ ಅಂದರೆ ನಾನು ನಿಮಗೆ ಹೇಳೋದೇನೆಂದರೆ, ಸೊ ಓಕೆ ಇದನ್ನ ಯೂಸ್ ಮಾಡಿ, ಸ್ಟೀಲ್ ಯೂಸ್ ಮಾಡಿ, ಇದು ಬೆಸ್ಟ್. ಅಂದರೆ ನಿಮ್ಗೆ ಏನು ಹಾರ್ಫುಲ್ ಮಾಡೋದು ಆ ಥರ ನ್ಯೂಟ್ರಲ್ ಇದು, ಏನು ರಿಯಾಕ್ಷನ್ ಆಗಲ್ಲ, ಏನಿಲ್ಲ. ನಿಮ್ಮ ಅಡುಗೆ ಜೊತೆ ಅಂದರೆ ಏನು ಬೇಯಿಸ್ತಿರೋದ್ರಲ್ಲಿ ಏನು ರಿಯಾಕ್ಷನ್ ಆಗಲಿ, ಏನೂ ಆಗೋಲ್ಲ. ಸೊ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನಾನೇನು ಅಂದರೆ ಹೇಳೋದಂದರೆ, ಇನ್ನೊಂದು ಜನ ಯೂಸ್ ಮಾಡ್ತೀವಿ ಊಟ ಮಾಡ್ಬೇಕಾದ್ರೆ, ಅದು ಈ ಎಸ್ಪೆಷಲಿ ಬಿಸಿ ಅನ್ನ ಸಾರು ಹಾಕ್ಕೊಂಡು ಊಟ ಮಾಡ್ತಿರ್ತಾರೆ, ಹೋಳಿಗೆ ಬಿಸಿ ಬಿಸಿದು. ಸೊ ಅದನ್ನು ಅವರು ಇದರಲ್ಲಿ ಯೂಸ್ ಮಾಡ್ತಾರೆ ನೋಡಿ. ಇದು ನೋಡಿ ಪ್ಲಾಸ್ಟಿಕ್ ಇದು. ಸೊ ಆಗಲೂ ನೀವು ಹೇಳಿದ್ದೀನಿ, ಈ ಬಿಸಿ ಹಾಕಿದಾಗ ಏನಾಗುತ್ತೆ, ಅದು ರಿಯಾಕ್ಟ್ ಆಗಿಬಿಡುತ್ತೆ ಪ್ಲಾಸ್ಟಿಕ್. ಓಕೆ, ಸೊ ಅದ್ರ ಬದಲು ನೀವು ಏನು ಯೂಸ್ ಮಾಡ್ಬೋದು ಅಂದರೆ ನೋಡಿ, ಇದೇನಂತಾರೆ ಅದಕ್ಕೆ, ಹಿತ್ತಾಳೆನಾ ಏನೋ ಗೊತ್ತಿಲ್ಲ ಅದಕ್ಕೆ, ಹಿತ್ತಾಳೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದನ್ನು ಯೂಸ್ ಮಾಡ್ಬೋದು. ಬೇಡಪ್ಪ ಇದು ತುಂಬ ಕಾಸ್ಟ್ಲಿ ಆಗುತ್ತೆ ಬೇಡ ಅಂದರೆ ನೀವು ಸ್ಟೀಲ್ ಯೂಸ್ ಮಾಡ್ಕೋಬೋದು. ನೋಡಿ ಸ್ಟೀಲ್ ಯೂಸ್ ಮಾಡ್ಕೋಬೋದು. ಸೊ ಇದು ಒಳ್ಳೇದು ನಿಮಗೆ. ಯಾವಾಗಲೂ ಅಲ್ಲ, ಮ್ಯಾಕ್ಸಿಮಮ್ ಮನೇಲೆಲ್ಲ ಸ್ಟೀಲ್ ಯೂಸ್ ಮಾಡ್ತಾರೆ, ಬಟ್ ಫ್ಯಾಷನ್ಗೋಸ್ಕರ ಯಾರು ಪ್ಲಾಸ್ಟಿಕ್ ಯೂಸ್ ಮಾಡೋರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಗುಡ್ ಫಾರ್ ಹೆಲ್ತ್. ಸೊ ಇದಿಷ್ಟು ನಾನು ಕೆಲವೊಂದು ಐಟಮ್ ಅಡುಗೆ ಮೇಲೆ ಕುಂತಿರೋ ಒಂದಿಷ್ಟು ಐಟಮ್ಗಳ ಬಗ್ಗೆ ನಿಮಗೆ ಹೇಳಿದ್ದೀನಿ. ಸೊ ಎಲ್ಲನೂ ಒಮ್ಮೆಲೆ ಅವಾಯ್ಡ್ ಮಾಡೋಕ್ಕೂ ಆಗಲ್ಲ. ಸೊ ಎಷ್ಟಾಗತ್ತೆ ಅಷ್ಟು ಟ್ರೈ ಮಾಡಿ. ಸೊ ಬಟ್ ಬಿ ಅಲರ್ಟ್ ಆಗಿರಿ. ಆಮೇಲೆ ನಿಮ್ಮ ಹೆಲ್ತ್ ಬಗ್ಗೆ ನೀವು ಜಾಗರೂಕ ಆಗಿರಿ ಅಂತ ಹೇಳಿಕ್ಕೆ ನಾನು ಇದೊಂದು ಸ್ಮಾಲ್ ವಿಡಿಯೋ ಮಾಡಿದ್ದೆ. ಸೊ ಇಷ್ಟೇ, ಮತ್ತೇನು ಜಾಸ್ತಿ ಇಲ್ಲ ಹೇಳಲಿಕ್ಕೆ. ಸೊ ಸರಿ, ನಾನು ಇಲ್ಲಿಗೆ ಅದನ್ನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.